ನಮಸ್ಕಾರ, ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಸಂಗೀತಾ. ತೋಟದಲ್ಲಿ ಕಾಣಿಸಿಕೊಂಡ 12 ಅಡಿ ಉದ್ದದ ಕಾಳಿಂಗ ಸರ್ಪವನ್ನ ಹಿಡಿದು ಕಾಡಿಗೆ ಬಿಡಲಾಯಿತು. ಕಳೆದ 3-4 ದಿನಗಳಿಂದ ಅಡಿಕೆ ತೋಟದಲ್ಲಿ ಓಡಾಡುತ್ತಾ ಮಾಲೀಕರಿಗೆ ಭಯ ಹುಟ್ಟಿಸಿದ ಕಾಳಿಂಗ ಸರ್ಪವನ್ನ ಸೆರೆ ಹಿಡಿದು ಕಾಡಿಗೆ ಬಿಟ್ಟ ಘಟನೆ ನಡೆದಿದೆ. ಚಿಕ್ಕಮಗಳೂರು ಜಿಲ್ಲೆಯ ಎನ್ಆರ್ಪುರ ತಾಲೂಕಿನ ಕೃಷಿಕ ಥಾಮಸ್ ಅವರ ತೋಟದ ಅಂಚಿನ ರಾಶಿಯಲ್ಲಿ 12 ಅಡಿ ಉದ್ದದ ಕಾಳಿಂಗ ಸರ್ಪ ಆಶ್ರಯ ಪಡೆದಿತ್ತು. ಕುದುರೆಗುಂಡಿಯ ಸ್ನೇಕ್ ಹರೀಂದ್ರ ಅರಣ್ಯ ಇಲಾಖೆಯ ಸಿಬ್ಬಂದಿ ನೇತೃತ್ವದಲ್ಲಿ 1 ಗಂಟೆ ಕಾರ್ಯಾಚರಣೆ ನಡೆಸಿ ಕಾಳಿಂಗ ಸರ್ಪವನ್ನ ಸೆರೆ ಹಿಡಿದು ಅರಣ್ಯಕ್ಕೆ ಬಿಟ್ಟಿದ್ದಾರೆ. ಕಾಳಿಂಗ ಸರ್ಪವನ್ನ ಸೆರೆ ಹಿಡಿಯುವ ಸಂದರ್ಭದಲ್ಲಿ ಹಲವು ಬಾರಿ ಕಾಳಿಂಗ ಸರ್ಪ ಉರುಗ ತಜ್ಞ ಹರೀಂದ್ರನ ಮೇಲೆ ತನ್ನ ರೋಷ ವೇಷ ಪ್ರದರ್ಶಿಸಿದ ಘಟನೆಯೂ ಸಹ ನಡೆದಿದೆ. ಆದರೆ ಹರೀಂದ್ರ ತಮ್ಮ ಚಾಣಾಕ್ಷತೆಯಿಂದ ಕಾಳಿಂಗ ಸರ್ಪವನ್ನು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಮನೆ ಪಕ್ಕದಲ್ಲಿ ಬೇಲಿ ಬೇಲೆ ಅಯ್ಯೋ ಹೌದಾ. ಅಮರನಾಥ ಯಾತ್ರೆಗೆ ಚಾಲನೆ. ಯಾತ್ರಾರ್ಥಿಗಳು ಸಾಗುವ ಮಾರ್ಗದಲ್ಲಿ ಭಾರಿ ಬಿಗಿ ಭದ್ರತೆ. ಜಮ್ಮು ಮತ್ತು ಕಾಶ್ಮೀರದ ವಾರ್ಷಿಕ ಅಮರನಾಥ್ ಯಾತ್ರೆಗೆ ಜಮ್ಮುವಿನ ಭಗವತಿ ನಗರ್ ಮೂಲ ಶಿಬಿರದಿಂದ 2,200 ಯಾತ್ರಾರ್ಥಿಗಳ ಮೊದಲ ತಂಡ ಯಾತ್ರೆ ಆರಂಭಿಸಿದೆ. ಬಿಗಿ ಭದ್ರತೆಯೊಂದಿಗೆ ಕಾಶ್ಮೀರ ಕಣಿವೆಯತ್ತ ತೆರಳಿದೆ. ದೇಶದ ವಿವಿಧ ಭಾಗಗಳ 1,839 ಪುರುಷರು, 333 ಮಹಿಳೆಯರು, 17 ಮಕ್ಕಳು ಮತ್ತು 45 ಸಾಧು ಸಾಧ್ವಿಯರು 93 ವಾಹನಗಳಲ್ಲಿ ಯಾತ್ರೆ ಕೈಗೊಂಡಿದ್ದಾರೆ. ಜಮ್ಮು ಕಾಶ್ಮೀರದ ರಾಜ್ಯಪಾಲರ ಸಲಹೆಗಾರ ಕೆಕೆ ಶರ್ಮಾ ಮೂಲ ಶಿಬಿರದಲ್ಲಿ ವಿಶೇಷ ಪೂಜೆ ನಂತರ ಮಂತ್ರ ಪಠಣದ ನಡುವೆ ಮೊದಲ ತಂಡದ ಯಾತ್ರೆಗೆ ಹಸಿರು ನಿಶಾನೆ ತೋರಿದರು. ಭದ್ರತಾ ಕ್ರಮವಾಗಿ ಕೇಂದ್ರೀಯ ಮೀಸಲು ಪಡೆ, ಸಿಆರ್ಪಿಎಫ್, ರಾಜ್ಯ ಪೊಲೀಸ್ ಮತ್ತು ಸಶಸ್ತ್ರ ಪೊಲೀಸ್ ಸಿಬ್ಬಂದಿಯನ್ನ ಜಮ್ಮು ನಗರದಲ್ಲಿ ಮತ್ತು ಹೆದ್ದಾರಿಯಲ್ಲಿ ನಿಯೋಜಿಸಲಾಗಿದೆ. ಸಬಿ ಫೋರ್ಸಸ್ ಡಾಮಿನೇಟೆಡ್ ಇನ್ಕ್ಲೂಡಿಂಗ್ ಆರ್ಮಿ, ITBP ಅಂಡ್ ಅದರ್ ಫೋರ್ಸಸ್. ಇಸ್ ಬೇಸ್ ಕ್ಯಾಂಪ್ ಕೋ CRPF ಕಾ ಅಬ್ಸಲ್ಯೂಟ್ ಕಂಟ್ರೋಲ್ ಹೇ, ಪ್ರೊಟೆಕ್ಷನ್ ಹೇ ಅಂಡ್ ಲಾ ಅಂಡ್ ಆರ್ಡರ್ ಕೆ ಲಿಯೇ ಪೊಲೀಸ್ ಕಾಂಪೋನೆಂಟ್ಸ್ ಹೇ. ಇಸ್ ಕ್ಯಾಂಪಸ್ ಕೆ ಅಂದರ್ 10,000 ಯಾತ್ರಿಯೋ ಕಿ ಕೆಪಾಸಿಟಿ ಹೇ ಔರ್ ಟೆಂಟೇಜ್ ಅಕೋಮೋಡೇಷನ್ ಹೇ. ಬಿಸೈಡ್ಸ್ ಪಾನಿ ಬಿಜಲಿ ಸಿವಿಲ್ ಅಡ್ಮಿನಿಸ್ಟ್ರೇಷನ್ ಕಿ ತರಹ ಸೇ ವೋ ಅರೇಂಜ್ ಕಿಯಾ ಗಯಾ ಹೇ ಔರ್ ಮೆಕಾನಿಜಮ್ ಆಫ್ ಕಮ್ಯುನಿಕೇಷನ್ ಅಂಡ್ ಫೆಸಿಲಿಟೇಷನ್ ಹೆಲ್ಪ್ ಡೆಸ್ಕ್ ವಗೈರಾ ಬನಾ ಕೆ ರಖೇ, ಇನ್ಕ್ಲೂಡಿಂಗ್ ಮೆಡಿಕಲ್ ಫೆಸಿಲಿಟಿ. ಅಭಿ ಜೊ ಯಾತ್ರಿ ಯಹಾಂ ರಿಪೋರ್ಟ್ ಕಿ ಹೇ, ಅಭಿ ಕಾನ್ವಾಯ್ ರಿಪೋರ್ಟ್ ಕರ್ ರಹೀ ಹೇ. ವಾನ್ಸ್ ದೇ ಆರ್ ಹೇರ್, ಏಕ್ ಬಾರ್ ಸೆಟಲ್ ಹೋ ಜಾತೆ ಹೇ, ಫಿರ್ ಕಲ್ ಅರ್ಲಿ ಮಾರ್ನಿಂಗ್ 5 ಬಜೆ ದುಮೇಲ್ ಸೇ ಯಾತ್ರಾ ಛೋಡಿ ಜಾಯೇಗಿ, ಜೊ ಕಿ ಪಹಲಾ ಜತ್ಥಾ ಜಾಯೇಗಾ. ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿಯ ಜಲಶುದ್ಧೀಕರಣ ಘಟಕವನ್ನ ನಗರಸಭೆ ಸಿಬ್ಬಂದಿ ಶುಚಿಗೊಳಿಸಿದರು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿಯ ಭಾಗದಲ್ಲಿ ಕಳೆದ 3 ತಿಂಗಳುಗಳಿಂದ ಕೃಷ್ಣಾ ನದಿ ಬತ್ತಿ ಹೋದರೂ ಕೂಡ ರಬಕವಿ ಬನಹಟ್ಟಿಯ ಅವಳಿ ನಗರದ ಜನತೆಗೆ ಬೇರೆ ಬೇರೆ ಮೂಲಗಳಿಂದ ನೀರು ಪೂರೈಕೆ ಮಾಡುವ ಪ್ರಾಮಾಣಿಕ ಪ್ರಯತ್ನ ಮಾಡಿದ ನಗರಸಭೆಯವರು ಕೃಷ್ಣಾ ನದಿಗೆ ಮಹಾರಾಷ್ಟ್ರದಿಂದ ನೀರು ಹರಿದು ಬರುವುದನ್ನು ಕಂಡು ಅವಳಿ ನಗರದ ಜನತೆಗೆ ಶುದ್ಧ ನೀರು ಪೂರೈಕೆ ಮಾಡುವ ಸಲುವಾಗಿ ರಬಕವಿಯ ಕುಡಿಯುವ ನೀರು ಶುದ್ಧೀಕರಣ ಘಟಕವನ್ನು ಪೌರಾಯುಕ್ತರಾದ ಆರ್ಎಂ ಕೊಡಿಗೆ ಅವರ ಮಾರ್ಗದರ್ಶನದಲ್ಲಿ ನಗರಸಭೆಯ ನೀರು ಸರಬರಾಜು ಸಿಬ್ಬಂದಿ ಶುಚಿಗೊಳಿಸುತ್ತಿದ್ದಾರೆ. ಸ್ಥಳೀಯ ಮುಖಂಡರಾದ ಬಸವರಾಜ್ ಮನ್ಮಿ, ಮಾರುತಿ ಗಾಡೆವಡ್ಡರ್, ಬಸವರಾಜ್ ಬೆಳಗಲಿ, ರವಿ ಕೊರತೆ ಹಾಜರಿದ್ದರು.
ಬಾಗಲಕೋಟೆಯ ಮಾಜಿ ಎಪಿಎಂಸಿ ಅಧ್ಯಕ್ಷ ಹಾಗೂ ಬಿಳಗಿ ಪಟ್ಟಣದ ಸಹಕಾರಿ ಬ್ಯಾಂಕ್ ಸಂಸ್ಥಾಪಕ ನಿರ್ದೇಶಕ ಸಂಗನಗೌಡ ಎಚ್ ಪಾಟೀಲ್ ನಿಧನರಾಗಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬಿಳಗಿಯ ಕಿಲ್ಲಾಗಲಿಯ ನಿವಾಸಿ ಹಾಗೂ ಬಿಳಗಿ ಪಟ್ಟಣದ ಸಹಕಾರಿ ಬ್ಯಾಂಕ್ ಸಂಸ್ಥಾಪಕ ನಿರ್ದೇಶಕರು ಹಾಗೂ ಬಾಗಲಕೋಟೆ ಎಪಿಎಂ ಮೃತರಿಗೆ ಸಹೋದರ ರಾಮನಗೌಡ ಜಕ್ಕನಗೌಡರ ಮತ್ತು ಪತ್ನಿ ಹಾಗೂ ಇಬ್ಬರು ಪುತ್ರರು ಇದ್ದಾರೆ. ಮೃತರ ಅಂತ್ಯಕ್ರಿಯೆ ಬೆಳಗ್ಗೆಯಲ್ಲಿ ನಡೆಯಿತು. ಪ್ರವೀಣ್ ಲಾಡ್ ಯುವ ಫೌಂಡೇಶನ್ ವತಿಯಿಂದ 1200ಕ್ಕೂ ಹೆಚ್ಚು ಗಿಡಮರಗಳ ಸಸಿಗಳನ್ನು ನೆಡಲಾಯಿತು. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಶೇಂಡೂರು ಗ್ರಾಮದ ಗುಡ್ಡ ಕರ್ನಾಟಕದ ಅತಿ ಎತ್ತರವಾಗಿದ್ದು ಇಲ್ಲಿ ಸುಮಾರು 150 ವರ್ಷಗಳ ಪುರಾತನ ಕಾಲದ ರಾಸಾಯಿ ದೇವಿಯ ಮಂದಿರದ ಸುತ್ತಮುತ್ತ ಅರಣ್ಯ ಪ್ರದೇಶದಲ್ಲಿ ಶೇಂಡೂರು ಗ್ರಾಮದ ಯುವಕರಿಂದ ಅನೇಕ ಜಾತಿಯ ಸಸ್ಯಗಳನ್ನು ನೀಡಲಾಯಿತು. ಕರ್ನಾಟಕದಲ್ಲಿ ಎತ್ತರವಾದ ಅರಣ್ಯ ಪ್ರದೇಶವಿದೆ, ಆದ ಕಾರಣ ಸರ್ಕಾರ ಇತ್ತ ಗಮನ ಹರಿಸಿ ಸೂಕ್ತ ಪ್ರವಾಸ ಸ್ಥಾನವನ್ನಾಗಿ ಮಾಡಬೇಕು ಎಂದು ಗ್ರಾಮಸ್ಥರು ಸರ್ಕಾರವನ್ನು ನಮ್ಮ ವಾಹಿನಿಯ ಮುಖಾಂತರ ಗ್ರಾಮಕ್ಕೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಒತ್ತಾಯಿಸಿದರು. बेल का है, शो का भी है, सावर का है, जामुल है. किस वजह से लग रहे ये पर्यावरण का हानि हो रहा है और बारिश का भी बारिश भी कम हो रहा है. ये वजह से अभी पेड़ लगाना बहुत जरूरी है और ये लगा ये हम भी लगा रहे हैं और जो भी जिसको भी लगाना है वो भी लगा के पर्यावरण बचा सकते हैं और अपना जीवन अच्छा कर सकते हैं. कितने पौधे लगा रहे सर अभी यहाँ पे 1200 पौधे लगा रहे हैं. ये सब आपको करने के लिए किसने मदद किया है क्या नहीं सर? अभी गांव के सब लड़के कर रहे हैं, पूरा गांव का मंडल है, हर गली का तरुण मंडल का कार्यकर्ता है, वो सब यहाँ पे ओनली तरुण मंडल. ಬಾಗಲಕೋಟೆ ಸಹಕಾರಿ ಮಹಾಮಂಡಳದ ನಿರ್ದೇಶಕರಾದ ದರೆಪ್ಪ ಅಲಗೂರ್ ಆಯ್ಕೆಯಾದರು. ಬಾಗಲಕೋಟೆ ಸಹಕಾರಿ ಮಹಾಮಂಡಳದ ನಿರ್ದೇಶಕರಾಗಿ ದರೆಪ್ಪ ಮಾ ಅಲಗೂರು ಆಯ್ಕೆಯಾಗಿದ್ದಾರೆ. ಕರ್ನಾಟಕ ರಾಜ್ಯ ಸಹಕಾರ ಪತ್ತಿನ ಸಂಘಗಳ ಮಹಾಮಂಡಳ ನಿಯಮಿತ ಬೆಂಗಳೂರು ಚುನಾವಣೆಯಲ್ಲಿ ಜಮಖಂಡಿಯ ದರೆಪ್ಪ ಮಾ ಅಲಗೂರು ಅವರು ರಾಜ್ಯದಿಂದ ಆಯ್ಕೆಯಾದ ಒಟ್ಟು 21 ಜನರ ಪೈಕಿ ಅತಿ ಹೆಚ್ಚು ಮತಗಳನ್ನು ಪಡೆದಿದ್ದಾರೆ. ಎರಡನೇ ಅವಧಿಗೆ ನಿರ್ದೇಶಕರಾಗಿ ದರೆಪ್ಪ ಮಾ ಅಲಗೂರು ಆಯ್ಕೆಯಾಗಿದ್ದಾರೆ. ಮುಂಬೈನ ಥಾಣೆಯಲ್ಲಿರುವ ಸಾರಿಕಾ ಸೊಸೈಟಿ ಕಚೇರಿಯಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಮುಂಬೈನ ಥಾಣೆಯಲ್ಲಿರುವ ಪಂಚ ಪಕಡಿಯಲ್ಲಿನ ಸಾರಿಕಾ ಸೊಸೈಟಿ ಕಚೇರಿಯಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಸ್ಥಳಕ್ಕೆ ದೌಡಾಯಿಸಿದ 2 ಅಗ್ನಿಶಾಮಕ ಸಿಬ್ಬಂದಿ ವಾಹನ ಬೆಂಕಿ ನಂದಿಸಿದ್ರು. ಬೆಂಕಿ ಹೊತ್ತಿಕೊಂಡ ಪರಿಣಾಮ ಕಚೇರಿಯಲ್ಲಿನ ಹಲವು ದಾಖಲೆಗಳು ಹಾಗೂ ಪೀಠೋಪಕರಣಗಳು ಬೆಂಕಿಗೆ ಆಹುತವಾಗಿದ್ದು ಘಟನೆಯಲ್ಲಿ ಯಾವುದೇ ಸಾವು ನೋವು ಸಂಭವಿಸಿಲ್ಲ ಎಂದು ತಿಳಿದು ಬಂದಿದೆ. ಬೋಗಿಗಳಲ್ಲಿ ಕಾಣಿಸಿಕೊಂಡ ತಾಂತ್ರಿಕ ದೋಷ ಸೇವೆಯಲ್ಲಿ ವ್ಯತ್ಯಯ. 6 ಬೋಗಿಗಳ ಮೆಟ್ರೋ ರೈಲಿನಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿದ್ದರಿಂದ ನಮ್ಮ ಮೆಟ್ರೋ ಸೇವೆಯಲ್ಲಿ ವ್ಯತ್ಯಯ ಉಂಟಾಯಿತು. ರೈಲುಗಳು ನಿಗದಿತ ಸಮಯದಲ್ಲಿ ಸಂಚರಿಸಿದ ಕಾರಣ ಪ್ರಯಾಣಿಕರು ಸಮಸ್ಯೆ ಎದುರಿಸಿದರು. ಮೈಸೂರು ರಸ್ತೆ ಕಡೆಯಿಂದ ಬೈಯಪ್ಪನಹಳ್ಳಿಗೆ ಸಾಗುತ್ತಿದ್ದ 6 ಬೋಗಿಗಳ ಮೆಟ್ರೋ ರೈಲಿನಲ್ಲಿ ತಾಂತ್ರಿಕ ದೋಷ ಕಾಣಿಸಿಕೊಂಡಿತು. ಹಾಗಾಗಿ ರೈಲನ್ನು ಟ್ರಿನಿಟಿ ನಿಲ್ದಾಣದಲ್ಲಿ ನಿಲ್ಲಿಸಿ ಪ್ರಯಾಣಿಕರನ್ನು ಇಳಿಸಿದ್ದೇವೆ. ಪರಿಶೀಲನೆ ಸಲುವಾಗಿ ಖಾಲಿ ರೈಲನ್ನು ಡಿಪೋಗೆ ಕಳಿಸಬೇಕಾಯಿತು. ಈ ಪ್ರಕ್ರಿಯೆಯಿಂದಾಗಿ ಉಳಿದ ರೈಲುಗಳ ಸಂಚಾರವು ಸ್ವಲ್ಪ ವಿಳಂಬ ಆಗಿದೆ. ಆದರೆ ಬೆಳಗ್ಗೆ 10 ವೇಳೆಗೆ ಸೇವೆಯು ಯಥಾಸ್ಥಿತಿಗೆ ಬಂದಿದೆ ಎಂದು ಬೆಂಗಳೂರು ಮೆಟ್ರೋ ರೈಲು ನಿಗಮದ ಮುಖ್ಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ಬಿಎಲ್ ಯಶವಂತ್ ಚೌಹಾಣ್ ತಿಳಿಸಿದರು. ಕಬ್ಬನ್ ಪಾರ್ಕ್ ಮೆಟ್ರೋ ನಿಲ್ದಾಣದ ಬಳಿ ಸಾಗುವಾಗಲೇ ರೈಲಿನಲ್ಲಿ ದೋಷ ಕಾಣಿಸಿಕೊಂಡಿತು. ನಂತರ ಪದೇ ಪದೇ ದೋಷ ಕಂಡು ಬಂದಿದ್ದರಿಂದ ಟ್ರಿನಿಟಿ ನಿಲ್ದಾಣದಲ್ಲಿ ಎಲ್ಲ ಪ್ರಯಾಣಿಕರನ್ನು ಇಳಿಸಿದ್ದೇವೆ. ಪ್ರಯಾಣಿಕರಿಗೆ ಸಮಸ್ಯೆ ಆಗಿದ್ದಕ್ಕೆ ವಿಷಾದ ವ್ಯಕ್ತಪಡಿಸುತ್ತೇವೆ ಎಂದರು. ಜಮ್ಮು ಕಾಶ್ಮೀರದಲ್ಲಿ ಕಂದಕಕ್ಕೆ ಉರುಳಿದ ಬಸ್, 33 ಮಂದಿ ದಾರುಣ ಸಾವು. ಜಮ್ಮು ಕಾಶ್ಮೀರದ ಕಿಸ್ತ್ವಾರ್ ಜಿಲ್ಲೆಯಲ್ಲಿ ಸೋಮವಾರ ಮುಂಜಾನೆ ಬಸ್ ಒಂದು ಕಂದಕಕ್ಕೆ ಉರುಳಿದ್ದು 33 ಮಂದಿ ಪ್ರಯಾಣಿಕರು ಮೃತಪಟ್ಟಿದ್ದಾರೆ. ಬಸ್ ಕೇಶ್ವಾನದಿಂದ ಕಿಸ್ತ್ವಾರಕ್ಕೆ ಪ್ರಯಾಣಿಸುತ್ತಿತ್ತು. ಈ ವೇಳೆ ಗೋರ್ಗೆ ಎಂಬಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಕಂದಕಕ್ಕೆ ಉರುಳಿದೆ. ಘಟನೆಯಲ್ಲಿ 22 ಮಂದಿ ಗಾಯಗೊಂಡಿದ್ದಾರೆ ಎಂದು ಕಿಸ್ತ್ವಾರದ ಜಿಲ್ಲಾಧಿಕಾರಿ ಅಂಗ್ರೇಜ್ ಸಿಂಗ್ ರಾಣಾ ಅವರು ತಿಳಿಸಿದ್ದಾರೆ. ಇನ್ನು ದುರ್ಘಟನೆ ಬಗ್ಗೆ ನ್ಯಾಷನಲ್ ಕಾನ್ಫರೆನ್ಸ್ ಮುಖ್ಯಸ್ಥ ಒಮರ್ ಅಬ್ದುಲ್ಲಾ ಅವರು
ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ಮೃತರ ಆತ್ಮಕ್ಕೆ ಶಾಂತಿ ಕೋರಿದ್ದಾರೆ. ಮಳೆ ಎಂದ್ರೆ ಕೆಲವೊಮ್ಮೆ ದೊಡ್ಡ ಪ್ರಮಾದವನ್ನೇ ಸೃಷ್ಟಿಸಿ ಬಿಡುತ್ತೆ. ಮಗದೊಮ್ಮೆ ಮಳೆಯಲ್ಲಿ ನೆನೆದು ಖುಷಿ ಖುಷಿಯಾಗಿ ಕುಣಿದು ಕುಪ್ಪಳಿಸಲು ಮಳೆಯಲ್ಲಿ ಆಟವಾಡಲು ಕೆಲವರು ಬಯಸುತ್ತಾರೆ. ಕಳೆದೆರಡು ದಿನಗಳಿಂದ ಮುಂಬೈ ಮಹಾರಾಷ್ಟ್ರದಲ್ಲಿ ಭಾರಿ ಮಳೆ ಸುರಿಯುತ್ತಿದ್ದು ಕ್ರಿಕೆಟ್ ಪ್ರೇಮಿಗಳಿಗೆ ಮಳೆಯ ಹಬ್ಬವೋ ಹಬ್ಬ. ಮುಂಬೈನಲ್ಲಿ ಸುರಿಯುತ್ತಿರುವ ರಣ ಮಳೆಯಲ್ಲಿಯೇ ಯುವಕರ ಗುಂಪು ಸೇರಿ ಕ್ರಿಕೆಟ್ ಆಡಿ ಎಂಜಾಯ್ ಮಾಡುತ್ತಿದ್ದಾರೆ. ಯುವಕರು ಮಳೆ ನೀರಲ್ಲಿ ಉತ್ಸಾಹ ಸಂತಸದಿಂದ ಕ್ರಿಕೆಟ್ ಆಡುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಫುಲ್ ವೈರಲ್ ಆಗ್ತಿದೆ. ಮಹಾಮಳೆ, ರೈಲ್ವೆ ಹಳಿ ಜಲಾವೃತ, ಜನಜೀವನ ಅಸ್ತವ್ಯಸ್ತ. ವಾಣಿಜ್ಯ ನಗರಿ ಮುಂಬೈ ಮಹಾಮಳೆಯಿಂದ ತತ್ತರಿಸಿದ್ದು ಸಾಮಾನ್ಯರ ಬದುಕು ಅಯೋಮಯವಾಗಿದೆ. ಭಾರಿ ಮಳೆಯಿಂದ ರೈಲಿನ ಹಳಿಗಳ ಮೇಲೆ ನೀರು ನಿಂತಿದ್ದು ಅನೇಕ ರೈಲುಗಳು ಸಂಚಾರ ರದ್ದಾಗಿದೆ. ರಸ್ತೆಗಳಲ್ಲೂ ಕೂಡ ಸಂಚಾರ ವ್ಯವಸ್ಥೆ ಏರುಪೇರಾಗಿದೆ. ರಾತ್ರಿಯಿಡೀ ಸುರಿದ ಧಾರಾಕಾರ ಮಳೆಗೆ ಮುಂಬೈ ನಗರಿಯ ಬಹುತೇಕ ಕಡೆಗಳಲ್ಲಿ ನೀರು ತುಂಬಿ ಪ್ರವಾಹ ಉಂಟಾಗಿದ್ದು ದಿನನಿತ್ಯದ ಜನಜೀವನ ಅಸ್ತವ್ಯಸ್ತವಾಗಿದೆ. ಮುಂಬೈನಲ್ಲಿ 361 ಮಿಲಿಮೀಟರ್ನಷ್ಟು ಧಾರಾಕಾರ ಮಳೆ ಸುರಿದಿದ್ದು ಇಂದು ನಸುಕಿನ ಜಾವ ಮುಂಬೈನ ಪಲ್ಗರ್ ಪ್ರದೇಶದಲ್ಲಿ 4 ಗಂಟೆಯಿಂದ 5 ಗಂಟೆಯವರೆಗೆ 1 ಗಂಟೆಯಲ್ಲಿ 100 ಮಿಲಿಮೀಟರ್ನಷ್ಟು ಮಳೆಯಾಗಿದೆ. ಪಶ್ಚಿಮ ರೈಲ್ವೆ ವಿಭಾಗದ 13 ರೈಲುಗಳ ಸಂಚಾರವನ್ನು ಇಂದು ಮಳೆಯ ಕಾರಣದಿಂದ ರದ್ದುಪಡಿಸಲಾಗಿದೆ. ಧಾರಾಕಾರ ಮಳೆ ನಿಂತ ನಂತರ ಪಲ್ಗರ್ನಲ್ಲಿ ಬೆಳಗ್ಗೆ 8 ಗಂಟೆ 5 ನಿಮಿಷದ ವೇಳೆಗೆ ಗಂಟೆಗೆ 30 ಕಿಲೋಮೀಟರ್ ವೇಗದಲ್ಲಿ ಸುರಕ್ಷತೆ ದೃಷ್ಟಿಯಿಂದ ರೈಲು ಸಂಚಾರ ನಡೆಸಿದೆ. ಸಿಯೋನ್ ರೈಲ್ವೆ ನಿಲ್ದಾಣ ಮತ್ತು ಮಾತುಂಗ ರೈಲ್ವೆ ನಿಲ್ದಾಣದ ಮಧ್ಯ ರೈಲ್ವೆ ಹಳಿಗಳು ನೀರಿನಿಂದ ಜಲಾವೃತವಾಗಿವೆ. ರಿಸಲ್ಟ್ ಉದ್ಘಾಟನೆಯಾಗುವ ಮೊದಲು ಸೋರುತ್ತಿದೆ ಬಸ್ ನಿಲ್ದಾಣ. ಹುಕ್ಕೇರಿಯಲ್ಲಿ ಉದ್ಘಾಟನೆಯಾಗುವ ಮೊದಲೇ ಬಸ್ ನಿಲ್ದಾಣದ ಸ್ಥಿತಿ ಏನು ಅಂತ ಗೊತ್ತಾಗಿದೆ. ಕಳಪೆ ಕಾಮಗಾರಿ ಪ್ರತಿಫಲ. ಇದೀಗ ಮಳೆಯಾದ ಹಿನ್ನೆಲೆ ಕಳಪೆ ಕಾಮಗಾರಿ ಬಗ್ಗೆ ತಿಳಿದು ಬಂದಿದೆ. ಹೌದು, ಹೈಟೆಕ್ ಬಸ್ ನಿಲ್ದಾಣ ಉದ್ಘಾಟನೆ ಮಾಡುವ ಮುಂಚೆಯೇ ಮಳೆ ರಾಯನ ರಭಸಕ್ಕೆ ಸೋರುತ್ತಿರುವ ದೃಶ್ಯಾವಳಿ ಕಂಡು ಬಂದವು. ಬೆಳಗಾವಿ ಜಿಲ್ಲೆ ಸಂಕೇಶ್ವರ ಪಟ್ಟಣದಲ್ಲಿ ಇಲ್ಲಿ ನಿರ್ಮಿಸಲಾಗುತ್ತಿರುವ ಹೈಟೆಕ್ ಬಸ್ ನಿಲ್ದಾಣದ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಡಿಯೋಗಳು ವೈರಲ್ ಆಗ್ತಿವೆ. ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಹೈಟೆಕ್ ಬಸ್ ನಿಲ್ದಾಣ ಹೆಸರು ಇಟ್ಟುಕೊಂಡು ಹಣ ಲಪಟಾಯಿಸಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. ನಾನೇನು
ಸನ್ಯಾಸಿ ಅಲ್ಲ, ಅತೃಪ್ತರು ಹೊರಬಂದ್ರೆ ಸರ್ಕಾರ ರಚನೆಗೆ ನಾನ್ ರೆಡಿ ಎಂದು ಬಿಎಸ್ವೈ ಹೇಳಿದ್ದಾರೆ. ನಾನೇನು ಸನ್ಯಾಸಿಯಲ್ಲ, ಮೈತ್ರಿ ಸರ್ಕಾರ ತಾನಾಗಿಯೇ ಪತನವಾದರೆ ಸರ್ಕಾರ ರಚಿಸಲು ಸಿದ್ಧ, ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಬಿಎಸ್ ಯಡಿಯೂರಪ್ಪ ಹೇಳಿದ್ರು. ವಿಧಾನಸೌಧದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಆನಂದ್ ಸಿಂಗ್ ರಾಜೀನಾಮೆ ಕುರಿತು ಮಾಧ್ಯಮದಲ್ಲಿ ನೋಡಿದೆ, ಆ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಎಂದು ಹೇಳಿದ್ರು. ಸರ್ಕಾರ ಪತನ ಮಾಡುವುದಕ್ಕೆ ಯಾವುದೇ ತಂತ್ರಗಾರಿಕೆ ಮಾಡಿಲ್ಲ, ಮಾಡುವುದೂ ಇಲ್ಲ. ಸಮ್ಮಿಶ್ರ ಸರ್ಕಾರದಲ್ಲಿ 20 ಶಾಸಕರು ಅತೃಪ್ತಿ ಹೊಂದಿರುವುದು ನಿಜ, ಅವರೆಲ್ಲ ಮೈತ್ರಿ ಸರ್ಕಾರದಿಂದ ಹೊರಬರಲಿ, ನೋಡೋಣ, ಕಾದು ನೋಡುತ್ತೇವೆ ಎಂದು ತಿಳಿಸಿದರು. 20 ಶಾಸಕರ ನಿರ್ಧಾರದ ಮೇಲೆ ಸರ್ಕಾರದ ಭವಿಷ್ಯ ಅಡಗಿದೆ, ಅಂತಹ ಸಂದರ್ಭದಲ್ಲಿ ಒಟ್ಟಾಗಿ ಸರ್ಕಾರ ಮಾಡುತ್ತೇವೆ, ಮಧ್ಯಂತರ ಚುನಾವಣೆ ನಡೆಯುವುದಿಲ್ಲ ಎಂದರು. ರಾಜ್ಯದ 81 ತಾಲೂಕುಗಳಲ್ಲಿ ಮಳೆಯ ತೀವ್ರ ಕೊರತೆಯಾಗಿದೆ, ಭೀಕರ ಬರಗಾಲದ ಪರಿಸ್ಥಿತಿ ಎದುರಾಗಿದ್ದರೂ ಮುಖ್ಯಮಂತ್ರಿಯವರು ಅಮೆರಿಕಕ್ಕೆ ಹೋಗಿ ಕುಳಿತಿದ್ದಾರೆ ಎಂದರು. ನಿರ್ಲಕ್ಷಿತ ವೈದ್ಯರ ವಿರುದ್ಧ ಮೈಸೂರಿನಲ್ಲಿ ರೋಗಿ ಕುಟುಂಬದ ಗಾಂಧಿಗಿರಿ. ಮೈಸೂರಿನ ಕೆಆರ್ ಆಸ್ಪತ್ರೆಯ ವೈದ್ಯರು ಸಿಬ್ಬಂದಿಗಳೇ ರೋಗಿಗೆ ಚಿಕಿತ್ಸೆ ನೀಡದೆ ನಿರ್ಲಕ್ಷ್ಯ ವಹಿಸಿ ರೋಗಿಯ ಕುಟುಂಬಕ್ಕೆ ಕಿರುಕುಳ ನೀಡಿರುವಂತಹ ಆರೋಪ ಕೇಳಿಬಂದಿದೆ. ಸುಟ್ಟ ಗಾಯಗಳಾಗಿದ್ದ ಮಗುವಿಗೆ ಚಿಕಿತ್ಸೆ ಕೊಡಿಸುವ ಸಲುವಾಗಿ ಪೋಷಕರು ಕೆಆರ್ ಆಸ್ಪತ್ರೆಗೆ ಆಗಮಿಸಿದ್ರು, ಆದರೆ ಕೆಆರ್ ಆಸ್ಪತ್ರೆಯ ವೈದ್ಯರು ಸತತ 2 ಗಂಟೆಗಳ ಕಾಲ ರೋಗಿಗೆ ಚಿಕಿತ್ಸೆ ನೀಡದೆ ನಿರ್ಲಕ್ಷ್ಯ ವಹಿಸಿದ್ದು, ವೈದ್ಯರ ಬೇಜವಾಬ್ದಾರಿ ವರ್ತನೆಯನ್ನ ರೋಗಿಯ ಸಂಬಂಧಿಕರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಸುಟ್ಟ ಗಾಯಗಳಿಂದ ಬಳಲುತ್ತಿದ್ದ ತಮ್ಮ ಮಗುವಿಗೆ ಚಿಕಿತ್ಸೆ ನೀಡುವಂತೆ ಸಂಬಂಧಿಕರು ಮನವಿ ಮಾಡಿದ್ರು, ವೈದ್ಯರು ಈ ಬಗ್ಗೆ ಕ್ಯಾರೆ ಎನ್ನದೆ ಸೆಕ್ಯೂರಿಟೀಕರಿಸಿ ಹೊರಗೆ ಕಳುಹಿಸಲು ಸೂಚನೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರೋಗಿಯ ಪೋಷಕರು ಚಿಕಿತ್ಸೆ ನೀಡಲು ಆಗದಿದ್ದರೆ ಬರೆದುಕೊಡಿ ಎಂದು ವೈದ್ಯರಿಗೆ ತಿಳಿಸಿದ್ದಾರೆ. ಯಾರ ಹತ್ರ ಮಾತಾಡ್ಬೇಕು ನನಗೆ ಗೊತ್ತೋ, ಇನ್ನೋ ವೆರಿವಲ್ ಮಾತಾಡ್ತೀನಿ, ಮೀಡಿಯಾ ಕೊಡಿಸಿ, ಇಲ್ಲ ಸ್ಟಾಪ್ ಇಲ್ಲ ಮೇಡಮ್, ಇದನ್ನ ನಾವು ತೋರಿಸಿವೆ, ಯಾಕೆ ಲೈಟ್ ಆಫ್ ಮಾಡ್ಬಿಟ್ರೆ ಇದು ಮಾಡ್ತಾರೆ ಅಂತನಾ? ಇರ್ಲಿ ಬಿಡಿ ಬಿಡಿ ಬಿಡಿ, ಆಯ್ತು, ಲೈಟ್ ಆಫ್ ಲೈಟ್ ಸರ್ ನೋಡಿ, ಮೀಡಿಯಾದಲ್ಲಿ ಲೈಟ್ ಆಫ್ ಮಾಡ್ತಾರ ನೋಡಿ, ಎಷ್ಟು ಮಟ್ಟಿಗೆ ಕೆ ಆರ್ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಸಿಗ್ತಾ ಇದೆ ಅಂತ ನೋಡಿ, ಎಷ್ಟು ಅವರ್ ಆಯ್ತಮ್ಮ? 2 ಗಂಟೆಯಿಂದ ಸುತ್ತಾ ಇದೀವಿ, ಇದು ಮೀಡಿಯಾದಲ್ಲಿ ಬರ್ಬೇಕು ಇವತ್ತು. ಸರ್ ನಿಮ್ಮ ಹೆಸರೇನು ಸರ್? ಸರ್ ಪ್ಲೀಸ್ ಹೇಳಿ ನಿಮ್ಮ ಹೆಸರು ಹೇಳಿ. ಮಿನಿಸ್ಟರ್ ಹತ್ರನೇ ಕಳಿಸ್ತೀನಿ ಇದನ್ನ ವಿಡಿಯೋನ. ಹಾಂ, ಯಾರ ಹತ್ರ ಮಾತಾಡ್ಬೇಕು ನನಗೆ ಗೊತ್ತೋ, ಇನ್ನೋ ವೆರಿವಲ್ ಮಾತಾಡ್ತೀನಿ, ಮೀಡಿಯಾ ಕೊಡಿಸಿ, ಇಲ್ಲ ಸ್ಟಾಪ್ ಇಲ್ಲ ಮೇಡಮ್, ಇದನ್ನ ನಾವು ತೋರಿಸಿವೆ, ಯಾಕೆ ಲೈಟ್ ಆಫ್ ಮಾಡ್ಬಿಟ್ರೆ ಇದು ಮಾಡ್ತಾರೆ ಅಂತನ? ಇರ್ಲಿ ಬಿಡಿ ಬಿಡಿ ಬಿಡಿ, ಆಯ್ತು, ಲೈಟ್ ಆಫ್ ಲೈಟ್ ಸರ್ ನೋಡಿ, ಮೀಡಿಯಾದಲ್ಲಿ ಲೈಟ್ ಆಫ್ ಮಾಡ್ತಾರ ನೋಡಿ, ಎಷ್ಟು ಮಟ್ಟಿಗೆ ಕೆ ಆರ್ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಸಿಗ್ತಾ ಇದೆ ಅಂತ ನೋಡಿ, ಎಷ್ಟು ಅವರ್ ಆಯ್ತಮ್ಮ? 2 ಗಂಟೆಯಿಂದ ಸುತ್ತಾ ಇದೀವಿ, ಇದು ಮೀಡಿಯಾದಲ್ಲಿ ಬರ್ಬೇಕು ಇವತ್ತು. ಸರ್ ನಿಮ್ಮ ಹೆಸರೇನು ಸರ್? ಸರ್ ಪ್ಲೀಸ್ ಹೇಳಿ ನಿಮ್ಮ ಹೆಸರು ಹೇಳಿ. ಮಿನಿಸ್ಟರ್ ಹತ್ರನೇ ಕಳಿಸ್ತೀನಿ ಇದನ್ನ ವಿಡಿಯೋನ. ಇವಿಷ್ಟು ಈವರೆಗಿನ ಸುದ್ದಿಗಳು.